ನಮಸ್ಕಾರ ಮಧ್ಯಾಹ್ನ ಅಗ್ರ ವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಪ್ರಧಾನಿ ನರೇಂದ್ರ ಮೋದಿ ಮೂರು ದಿನಗಳ ಕಾಲ ಅಮೆರಿಕ ಪ್ರವಾಸವನ್ನು ಕೈಗೊಂಡಿದ್ರು, ಅದು ಅಂತ್ಯಗೊಂಡಿದೆ. ತವರಿಗೆ ವಾಪಸ್ ಆಗಿದ್ದಾರೆ. ದೆಹಲಿಯ ಪಾಲಂ ಏರ್ಪೋರ್ಟ್ಗೆ ಬಂದಿಳಿದಿದ್ದಾರೆ. ಪ್ರಧಾನಿಗೆ ಬಿಜೆಪಿ ನಾಯಕರು ಅದ್ಧೂರಿಯಾಗಿ ಸ್ವಾಗತಿಸಿದರು. ಬಳಿಕ ಪ್ರಧಾನಿ ಮೋದಿಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಸೇರಿದಂತೆ ಹಲವು ಬಿಜೆಪಿ ನಾಯಕರು ದೊಡ್ಡ ಹೂವಿನ ಮಾಲೆಯನ್ನು ಹಾಕಿ ಅಭಿನಂದಿಸಿದರು. राष्ट्रीय महामंत्री तरुण चुग जी ने स्वागत किया. दिल्ली में विधायक दल के नेता एलओपी रामवीर बिदुड़ी जी ने स्वागत किया. ಮೂರು ದಿನಗಳ ಕಾಲ ಅಮೆರಿಕ ಪ್ರವಾಸವನ್ನು ಕೈಗೊಂಡಿದ್ದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ವಿಶ್ವಸಂಸ್ಥೆ ಮಹಾ ಅಧಿವೇಶನದಲ್ಲಿ ಭಾಷಣವನ್ನು ಕೂಡ ಮಾಡಿದ್ರು. ಪಾಕಿಸ್ತಾನ ಚೀನಾಗೆ ಕಟ್ಟು ಸಂದೇಶವನ್ನು ಕೂಡ ಅಲ್ಲಿಂದನೇ ಆ ವೇದಿಕೆಯಿಂದ ರವಾನೆ ಮಾಡಿದ್ರು. ಗಡಿ ಭಯೋತ್ಪಾದನೆ ತಡೆಯುವಂತೆ ಎಚ್ಚರಿಕೆಯನ್ನು ಕೂಡ ನೀಡಿದರು. ರಾಜಕೀಯದಲ್ಲಿ ಉಗ್ರವಾದ ಬೇಡ ಅಂತ ಎಚ್ಚರಿಕೆಯನ್ನ ಕೂಡ ನೀಡಿದರು. ಪಾಕ್ ಚೀನಾದ ಅತಿಕ್ರಮಣದ ವಿರುದ್ಧ ಗರಂ ಆಗಿದ್ರು. ಜಾಗತಿಕ ಕಾನೂನು ಬಲವರ್ಧನೆ ಪ್ರತಿಪಾದನೆಯನ್ನ ಕೂಡ ಮಾಡಿದ್ರು. ಮಾನ್ಯ ಪ್ರಧಾನಿಗಳಾಗಿರುವಂಥ ನರೇಂದ್ರ ಮೋದಿಯವರು ಜೋ ಬೈಡನ್ ಅವರ ಜೊತೆನೂ ಕೂಡ ದ್ವಿಪಕ್ಷೀಯ ಮಾತುಕತೆಯನ್ನು ಮಾಡಿದ್ರು. ಅಮೆರಿಕದ ಜೊತೆಗೆ ಬಾಂಧವ್ಯ ವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾತುಕತೆ ಆಯಿತು. ಅಮೆರಿಕ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರನ್ನು ಕೂಡ ಭೇಟಿ ಮಾಡಿದರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಅವರು ಮೂರು ದಿನಗಳ ಕಾಲ ಅಮೆರಿಕ ಪ್ರವಾಸವನ್ನು ಏನು ಕೈಗೊಂಡಿದ್ರು ಅದು ಸಾಕಷ್ಟು ಫಲಪ್ರದವಾಗಿದೆ. ನಾವು ವಾಪಸ್ ಅಮೆರಿಕದಿಂದ ಬಂದಂಥ ಸಂದರ್ಭದಲ್ಲಿ ಅದ್ಧೂರಿಯಾಗಿ ಅವರನ್ನು ಬರಮಾಡಿಕೊಳ್ಳಲಾಗಿದೆ. ದೆಹಲಿಯ ಪಾಲಂ ಏರ್ಪೋರ್ಟ್ಗೆ ಅವರು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಸೇರಿದಂತೆ ಸಾಕಷ್ಟು ಜನ ಬಿಜೆಪಿ ನಾಯಕರು ಅವರನ್ನು ಬರಮಾಡಿಕೊಂಡಿದ್ದಾರೆ. ಕೊರೋನಾ ಕಷ್ಟದ ಮಧ್ಯೆ ಬಂದಾಗುತ್ತಾ ಭಾರತ. ನಾಳೆ ಭಾರತ್ ಬಂದ್ ಏನಿರುತ್ತೆ ಏನಿರಲ್ಲ, ಯಾವ ರೋಡ್ ಕ್ಲೋಸ್, ಯಾವ ಸೇವೆ ಓಪನ್, ಭಾರತ್ ಬಂದ್ ಇರುತ್ತಾ ಇರಲ್ವಾ? ನಾಳೆ ದೇಶದಾದ್ಯಂತ ಭಾರತ್ ಬಂದ್ಗೆ ಕರೆಯನ್ನ ನೀಡಲಾಗಿರುವಂತಹ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿಯಾಗಿರುತ್ತೆ ಭಾರತ್ ಬಂದ್ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಯಾಕೆಂದ್ರೆ ಬರೀ ನೈತಿಕ ಬೆಂಬಲವನ್ನಷ್ಟೇ ಸಾಕಷ್ಟು ಸಂಘಟನೆಗಳು ಇಲ್ಲಿ ಭಾರತ್ ಬಂದ್ಗೆ ವ್ಯಕ್ತಪಡಿಸಿರುವಂಥದ್ದು. ಬಟ್ ರೈತ ಸಂಘಟನೆಗಳೆಲ್ಲವೂ ಕೂಡ ಬಂದ್ಗೆ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾವೆ. ಬಟ್ ಉಳಿದಂಥ ಸಂಘಟನೆಗಳು ಬರೀ ನೈತಿಕ ಬೆಂಬಲವನ್ನಷ್ಟೇ ನೀಡಿರುವಂಥದ್ದು. ಯಾವುದು ಯಾವ ಸೇವೆನೂ ಕೂಡ ಬಂದ್ ಆಗ್ತಾ ಇಲ್ಲ. ಎಲ್ಲ ರಸ್ತೆ ಅಂದರೆ ಈ ವಾಹನ ಸಂಚಾರ ಎಲ್ಲ ಇರುತ್ತೆ, ಅಂದರೆ ಸಾರಿಗೆ ಸೌಲಭ್ಯ ಇರುತ್ತೆ, ರೈಲು ಸೌಲಭ್ಯ ಇರುತ್ತೆ, ಯಾವುದರಲ್ಲೂ ಕೂಡ ಅವ್ಯವಸ್ಥೆ ಏನು ಆಗ್ತಾ ಇಲ್ಲ, ಎಲ್ಲ ಸೇವೆನೂ ಕೂಡ ಸಿಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ಈ ಒಂದು ಬಂದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಏಟಿನ್ಗೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಕೂಡ ಹೇಳಿಕೆಯನ್ನು ನೀಡಿದರು. ಹಳ್ಳಿ ತಾಲೂಕುಗಳು ಎಲ್ಲ ಬಂದ್ ಆಗುತ್ತೆ ಅಂತ ಹೇಳಿದ್ದಾರೆ. ಎಲ್ಲ ಹೆದ್ದಾರಿಗಳನ್ನು ಬಂದ್ ಮಾಡ್ತೇವೆ, ನೂರಾರು ಸಂಘಟನೆಗಳು ಬೆಂಬಲವನ್ನು ನೀಡಿವೆ, ಬೆಂಗಳೂರು ನಗರದಲ್ಲಿ ಬೆಂಬಲವನ್ನು ಕೊಟ್ಟಿವೆ ಅಂತ ಹೇಳಿದ್ದಾರೆ. ಬೆಳಗ್ಗೆ 8 ಗಂಟೆಗೆ ಎಲ್ಲ ಕಡೆಯಿಂದ ಪಾದಯಾತ್ರೆ ಶುರುವಾಗುತ್ತೆ. ಎಲ್ಲ ಕಡೆಯಿಂದ ಟೌನ್ ಹಾಲ್ನಲ್ಲಿ ರ್ಯಾಲಿ ಬಂದ ಮೇಲೆ ಟೌನ್ ಹಾಲ್ನಿಂದ ಮೈಸೂರು ಬ್ಯಾಂಕ್ ಸರ್ಕಲ್ವರೆಗೂ ರ್ಯಾಲಿ ಸಾಗಲಿದೆ ಅಂತ ನ್ಯೂಸ್ ಏಟಿನ್ ಕನ್ನಡಕ್ಕೆ ಕೋಡಿಹಳ್ಳಿ ಚಂದ್ರಶೇಖರ್ ಹೇಳಿಕೆಯನ್ನು ನೀಡಿದರು. ಹಲವಾರು ರೈತ ಮುಖಂಡರು ಕೂಡ ಮಾತನಾಡಿದ್ದು ನಾಳಿನ ಬಂದ್ ಯಶಸ್ವಿ ಆಗಲಿದೆ ಅಂತ ಹೇಳಿದ್ದಾರೆ. ಕೋಡಿಹಳ್ಳಿ ಚಂದ್ರಶೇಖರ್ ಜೊತೆ ನಮ್ಮ ಪ್ರತಿನಿಧಿ ಗಂಗಾಧರ್ ಅವರನ್ನ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಿದ್ರು ಕೋಡಿಹಳ್ಳಿ ನೋಡ್ತಾರೆ. ಕೇಂದ್ರ ಸರ್ಕಾರದ ನೂತನ ಕೃಷಿ ಕಾಯ್ದೆಗಳು ಹಾಗೂ ಬೆಲೆ ಏರಿಕೆಯನ್ನು ವಿರೋಧಿಸಿ ನಾಳೆ ಸಂಯುಕ್ತ ಕಿಸಾನ್ ಮೋರ್ಚಾ ಭಾರತ್ ಬಂದ್ಗೆ ಕರೆಯನ್ನು ಕೊಟ್ಟಿದೆ. ಅದೇ ರೀತಿ ರಾಜ್ಯದಲ್ಲಿ ರೈತಪರ ಸಂಘಟನೆಗಳು ಅದಕ್ಕೆಲ್ಲ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿರುವಂಥದ್ದು. ಈಗ ಸದ್ಯ ನಮ್ಮ ಜೊತೆ ಕೋಡಿಹಳ್ಳಿ ಚಂದ್ರಶೇಖರ್ ಇರೋದ್ರೆ ನಾಳೆ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಹೋರಾಟದ ರೂಪುರೇಷೆಗಳಿರುತ್ತೆ ಅವರನ್ನೇ ಮಾತಾಡಿಸ್ತೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಹಳ್ಳಿಗಳು ಮತ್ತು ಪಂಚಾಯಿತಿ ಹೋಬಳಿ ತಾಲೂಕು ಜಿಲ್ಲೆವರೆಗೆ ಎಲ್ಲ ಬಂದಾಗುತ್ತೆ. ಹೆದ್ದಾರಿಗಳು ಮೇಲೆ ಜನ ಬಂದು ಚಳುವಳಿಗಳನ್ನು ಮಾಡ್ತಾರೆ. ನಂತರ ಬೆಂಗಳೂರು ಮಹಾನಗರ ಸೇರಿದಂಗೆ ಇಲ್ಲಿ ನೂರಾರು ಸಂಘಟನೆಗಳು ಈ ಬಂದ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬಂದ್ ಕಾರ್ಯಕ್ರಮ ಬೆಳಗ್ಗೆ 8 ಗಂಟೆಗೆ ಏನು ಕೆ ಆರ್ ಪುರಂ ಮಾರುಕಟ್ಟೆಯಿಂದ ಒಂದು ಪಾದಯಾತ್ರೆ ಶುರುವಾಗುತ್ತೆ. ಹಾಗೆಯೇ ಸುಮ್ಮನಳ್ಳಿ ಸರ್ಕಲ್ಲಿಂದ ಒಂದಿಷ್ಟು ಕಾರ್ಯಕರ್ತರು ಆ ಕಡೆಯಿಂದ ಪಾದಯಾತ್ರೆಯನ್ನು ಶುರು ಮಾಡ್ತಾರೆ. ಹಾಗೆಯೇ ಅನೇಕ ಭಾಗಗಳಿಂದ ಶಿವಾಜಿನಗರ ಇತ್ಯಾದಿ ಹೀಗೆ ಒಂದೊಂದು ಭಾಗದಿಂದ ಪ್ರತಿಭಟನೆಯ ಜಾಥಾಗಳು ಬಂದು ಟೌನ್ ಹಾಲ್ ಬಳಿ 11 ಗಂಟೆಗೆ ಸೇರ್ತವೆ.
ಈ ರೈತ ಸಮುದಾಯ ಮತ್ತು ದೇಶದ ಜನಸಾಮಾನ್ಯರನ್ನು ಕಡೆಗಣಿಸಿ ಏಕಮೇವ ನಿರ್ಧಾರಗಳನ್ನು ತಗೊಂಡು ಸುಗ್ರೀವಾಜ್ಞೆಯ ಮೂಲಕ ಕಾನೂನನ್ನು ತಂದು ಜನನ ಭಾವನೆಗಳನ್ನು ಪಕ್ಕದಲ್ಲಿಟ್ಟು ಅವರು ಕಾನೂನನ್ನು ಮಾಡ್ತಾ ಇರುವಾಗ ಜನ ಇದಕ್ಕೆ ಪ್ರತಿಕ್ರಿಯೆ ನೀಡ್ತಾ ಇರೋದು ನೀವು ಮಾಡಬೇಡಿಯಪ್ಪ ನಿಲ್ಲಿಸಿ ದೇಶ ನಮಗೆ ಸೇರಿದ್ದು ಕೇವಲ 5 ವರ್ಷಕ್ಕೆ ಬಂದೋದವ್ರಿಗೆ ಎಲ್ಲ ಸೇರಿರೋದು ಇದನ್ನು ಖಾಸಗಿ ಕಾರ್ಪೊರೇಟ್ ಕಂಪನಿಗಳಿಗೆ ನೀವು ಧಾರೆ ಎರೆಯೋದ್ರ ಮೂಲಕ ದೇಶದ ಅಧಿಕಾರವನ್ನು ನಮ್ಮಿಂದ ಕಿತ್ಕೊಂಡು ಕೊಡೋಕೆ ಹೋಗಬೇಡಿ ಇದು ಎಚ್ಚರಿಕೆ ಸಂದೇಶ ಅಂತ ಹೇಳಲಿಕ್ಕೇ ಜನ ಸರ್ಕಾರ ಮಾಡಿರೋ ತಪ್ಪಿನ ವಿರುದ್ಧ ಬೀದಿಗೆ ಬರ್ತಾ ಇರೋದು ಅದರಲ್ಲಿ ಕೃಷಿ ಒಂದು ಭಾಗ ಈ ಸಂದರ್ಭದಲ್ಲಿ ನಮಗೆ ವ್ಯಾಪಾರಿಗಳ ಆಟೋ ಚಾಲಕರಾಗಿರ್ಬೋದಲ್ಲ ಮತ್ತೆ ಬಂದು ಅಂತ ಹೇಳಿದ್ರೆ ನಮಗೂ ಕೂಡ ಸಮಸ್ಯೆ ಆಗುತ್ತೆ ಅಂತ ಅವ್ರ ಮೂಲಕ ಹೇಳೋದಾದ್ರೆ ಸರ್ ನೀವು ಈಗ ಆ ಎಲ್ಲ ನಮ್ಮ ಗೆಳೆಯರುಗಳಿಗೆ ವಿನಂತಿ ಮಾಡ್ತೇನೆ ಅವ್ರು ಯಾರಿಗೂ ಕೂಡ ಈ ಭಾರತ ಸರ್ಕಾರ ತಂದಿರತಕ್ಕಂಥ ಕಾನೂನಿನ ತೀವ್ರತೆ ಅರ್ಥ ಆಗಿಲ್ಲ ಅನಿಸುತ್ತೆ ಹಾಗಾಗಿ ಅವರು ಸಹಜವಾಗಿ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ ಹಾಗಾಗಿ ಇದರ ದೊಡ್ಡ ಸಮಸ್ಯೆ ಇದು ಈ ಬೆಲೆ ಏರಿಕೆಗಳು ಮತ್ತು ಕೃಷಿ ನೂತನ ಕೃಷಿ ಕಾಯ್ದೆಗಳ ಬಗ್ಗೆ ಹೇಳೋದಾದರೆ ಈಗ ಬೆಲೆ ಏರಿಕೆ ಏನಿದೆ ಈಗ ಒಂದು ಮರ್ಯಾದೆ ಬೇಡುವ ಎಷ್ಟು ತೆರಿಗೆ 1 ಲೀಟ್ರ್ ಪೆಟ್ರೋಲಲ್ಲಿ ಒಬ್ಬ ನಾಗರಿಕ ಕೊಡಬೇಕು ಅವನಿಂದ ಎಷ್ಟು ಪಡಿಬೇಕಂತೇಳಿ ಇದು ದರೋಡೆ ಅಲ್ವಾ ಸುಮ್ಮನೆ ಮೇಲಕ್ಕೆ ಏರಿಸ್ಕಂತ ಹೋದರೆ ಏನರ್ಥ ಇದು ಜನ ಕೇಳ್ತಾ ಇಲ್ಲ ಅನ್ನೋ ಕಾರಣಕ್ಕೇ ಅವರು ಈ ರೀತಿ ಮೊಂಡತನವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಜನ ಬಯಬಿಟ್ಟು ಮಾತಾಡಬೇಕು ಇದಿಷ್ಟು ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಮಾತು ಕ್ಯಾಮರಾ ಪರ್ಸನ್ ರಾಯ್ಡು ಜೊತೆ ಗಂಗಾಧರ್ ಭಕ್ತ ನ್ಯೂಸ್ ಸೆಟ್ಟಿಂಗ್ ಕನ್ನಡ ಬೆಂಗಳೂರು ನಮ್ಮ ಮತ್ತೊಬ್ಬ ರೈತ ನಾಯಕರಾಗಿರುವಂತಹ ಬಡಗಲ್ಪುರ ನಾಗೇಂದ್ರವರು ಕೂಡ ಮಾತನಾಡಿದ್ದಾರೆ ಅವ್ರು ಏನ್ ಹೇಳಿದ್ದಾರೆ ಕೇಳ್ಕೊಂಬರೋಣ ಪ್ರಯಾಣಿಗಳಿದ್ರು ಕೂಡ ನಾಳೆ ಒಂದಿನ ಮುಂದಕ್ಕಾಗಿ ಸಹಕರಿಸಬೇಕು ಮತ್ತು ಇಡೀ ನಮ್ಮ ಎಲ್ಲಾ ವರ್ಗದ ಜನ ಅದು ಆಟೋ ಮಾಲೀಕರಾಗಿರ್ಬೋದು ಆಟೋ ಚಾಲಕರಾಗಿರ್ಬೋದು ಮತ್ತೆ ಇನ್ಯಾವುದೇ ರೀತಿ ಲಾರಿ ಮಾಲೀಕರು ಚಾಲಕರು ಇಡೀ ವಹಿವಾಟು ಇಡೀ ಹೋಟೆಲ್ ಉದ್ಯಮ ಸೇರಿದಂಗೆ ಎಲ್ಲರೂ ಕೂಡ ನಾಳೆ ಸಂಪೂರ್ಣವಾಗಿ ಬಂದಲ್ಲಿ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ ನಾಳೆ ಬಂದು ಭಾರತ ದೇಶದಂತ ಯಶಸ್ವಿ ಆಗುತ್ತೆ ಕರ್ನಾಟಕದಲ್ಲೂ ಕೂಡ ರೈತ ದಲಿತ ಕಾರ್ಮಿಕ ಪ್ರಗತಿಪರ ಸಂಘಟನೆಗಳು ಮತ್ತು ಮಹಿಳಾ ಮತ್ತು ವಿದ್ಯಾರ್ಥಿ ಯುವಜನ ಸಂಘಟನೆಗಳಲ್ಲಿ ಒಟ್ಟಾಗಿ ಸೇರಿ ನಾವು 100 ಸಂಘಟನೆಗಳು ಯಶಸ್ವಿಗೋಸ್ಕರ ಈಗೆಲ್ಲ ವಿನಂತಿ ಮಾಡಿದೀವಿ ಅಭೂತಪೂರ್ವದ ಬೆಂಬಲಗಳು ಎಲ್ಲ ಜನವರನ್ನು ಬಂದಿದೆ ಸರ್ಕಾರ ಹಿಮ್ಮೆಟ್ಟಿಸಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ನಾಳಿನ ಬಂದು ಯಶಸ್ವಿ ಆಗುತ್ತೆ ದಯವಿಟ್ಟು ಎಲ್ಲ ನಾಗರಿಕರು ಸಹಕರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕುಪ್ಪೂರು ಶ್ರೀ ಯತೀಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಲಿಂಗೈಕ್ಯರಾಗಿದ್ದರು ಮಠದ ಪ್ರಾಂಗಣದಲ್ಲಿರುವಂಥ ಈಶ್ವರ ದೇವಾಲಯದ ಪಕ್ಕದಲ್ಲಿ ಕ್ರಿಯಾ ಸಮಾಧಿ ಸಿದ್ಧತೆ ನಡೀತಾ ಇದೆ ವೀರಶೈವ ಧರ್ಮ ಆಗಮೋಕ್ತ ಸಂಸ್ಕಾರದೊಂದಿಗೆ ವಿಧಿವಿಧಾನಗಳು ಆರಂಭಗೊಂಡಿವೆ ಪುಣ್ಯಾಹ ಮಹಾಗಣಪತಿ ಪಂಚಕಳಸ ರುದ್ರಾಭಿಷೇಕ ಅಷ್ಟೋತ್ತರ ವಿಭೂತಿ ಗಂಧ ಬಿಲ್ವಪತ್ರೆಯೊಂದಿಗೆ ಅಂತಿಮ ಸಂಸ್ಕಾರವನ್ನು ಮಾಡಲಾಗುತ್ತೆ ಹಿಡಿಯೂರು ಶ್ರೀಗಳಾದಂಥ ರೇಣುಕಾ ಶಿವಾಚಾರ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹಾಗೂ ವಿವಿಧ ಮಠಾಧೀಶರ ಸಮ್ಮುಖದಲ್ಲಿ ಅಂತಿಮ ವಿಧಿವಿಧಾನಗಳು ನಡೀತಾ ಇದ್ದಾವೆ ಮಠದ ಬಳಿ ಬಿಗಿ ಪೊಲೀಸ್ ಭದ್ರತೆಯನ್ನು ಏರ್ಪಡಿಸಲಾಗಿದೆ ನಿನ್ನೆ ಕೋವಿಡ್ನಿಂದ ಇಲ್ಲಿ ಶ್ರೀಗಳು ಮೃತಪಟ್ಟಿದ್ದರು ಕುಪ್ಪೂರು ಕ್ಷೇತ್ರದ ಕ್ಷೇತ್ರಾಧಿಪತಿಗಳಾದಂಥ ಡಾಕ್ಟರ್ ಯತೀಶ್ವರ ಶಿವಾಚಾರ್ಯ ಸ್ವಾಮಿಗಳು ನಮ್ಮನ್ನೆಲ್ಲ ಬಿಟ್ಟು ಲಿಂಗೈಕ್ಯರಾಗಿರ್ತಕ್ಕಂಥದ್ದು ಇವತ್ತಿದೆ ಇವತ್ತಿನ ದಿವಸ ಎಲ್ಲ ಅಪಾರವಾದಂಥ ಭಕ್ತ ಸಮೂಹ ಈ ತಾಯಿ ಇಲ್ದಿರೋ ತಬ್ಲಿ ಯಾವ ಥರ ಆಗ್ತಾರೋ ಆ ಥರ ಆಗಿರತಕ್ಕಂಥದ್ದು ಭಾಳ ದುಃಖವಾದಂಥ ವಿಚಾರ ಹೇಳೋಕ್ಕಾಗದೇ ಇಲ್ಲ ಅದರಲ್ಲೂ ನಮ್ಮ ಧರ್ಮಕ್ಕಾಗ್ಬೋದು ಸಮಾಜಕ್ಕಾಗ್ಬೋದು ಎಲ್ಲ ರೀತಿಯ ಭಕ್ತರಿಗೂ ಕೊಡ್ತಕ್ಕಂಥ ಕೊಡುಗೆ ಆಗ್ಬೋದು ಅವರ ಸಂದೇಶಗಳಾಗ್ಬೋದು ಎಲ್ಲವನ್ನು ಕೂಡ ಯಾವುದು ಒಂದು ಎರಡು ಅಂತ ವಿವರಣೆ ಕೊಡೋಕ್ಕಾಗದೇ ಇಲ್ಲ ಯಾವ
ಕುಪ್ಪೂರು ಶ್ರೀಗಳ ಲಿಂಗೈಕ್ಯ ಹಿನ್ನೆಲೆಯಲ್ಲಿ ಮಠಕ್ಕೆ ಉತ್ತರಾಧಿಕಾರಿ ನೇಮಕವನ್ನು ಕೂಡ ಮಾಡಲಾಗಿದೆ. ಶ್ರೀಗಳ ಪೂರ್ವಾಶ್ರಮದ ಸಹೋದರನ ಮಗ 15 ವರ್ಷದ ತೇಜಸ್ ಅವರನ್ನು ಉತ್ತರಾಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. 8ನೇ ತರಗತಿ ಓದ್ತಾ ಇರುವಂಥ ಬಾಲಕ ತೇಜಸ್ ಈ ಮಧ್ಯೆ ಉತ್ತರಾಧಿಕಾರಿ ತೇಜಸ್ ಪೋಷಕರಲ್ಲಿ ಮಡುಗಟ್ಟಿದೆ ದುಃಖ. ಮಗನನ್ನು ಸನ್ಯಾಸತ್ವಕ್ಕೆ ಕಳಿಸ್ತಾ ಇದ್ದಂತೆ ತಂದೆ ತಾಯಿ ಕಣ್ಣೀರಿಟ್ಟರು. ಇದೇ ವೇಳೆ ಮಾತನಾಡಿರುವಂಥ ಸಚಿವ ಮಾಧುಸ್ವಾಮಿ ಗುರು ಹಿರಿಯರು ಚರ್ಚೆಯನ್ನು ಮಾಡಿ ತೇಜಸ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಸ್ತ್ರೋಕ್ತವಾಗಿ ಪೀಠಾರೋಹಣ ನೆರವೇರುತ್ತೆ ಅಂತ ತಿಳಿಸಿದರು. ಬಹಳಷ್ಟು ಇದರ ಬಗ್ಗೆ ಮಾತುಗಳನ್ನಾಡಿ ಎಲ್ಲರನ್ನ ಸಂಪರ್ಕ ಮಾಡಿ ಈ ಮಠಕ್ಕೆ ಮುಂದಿನ ಉತ್ತರಾಧಿಕಾರಿಯಾಗಿ ತೇಜಸ್ ಕುಮಾರ್ ಅವರನ್ನ ಮಾಡಿರುವಂತಹ ಬಹುಶಃ ಉತ್ತರಾಧಿಕಾರಿ ಬಹುಶಃ ನೀವೆಲ್ಲ ನೋಡ್ತಾ ಇರ್ಬೋದು ಅವರಲ್ಲಿ ಒಂದು ತೇಜಸ್ ಅನ್ನುವಂತಹದ್ದು ಈಗಲೇ ಅದು ಎದ್ದು ಕಾಣ್ತಾ ಇದೆ. ಅಂತ ಒಂದು ಒಬ್ಬ ಸಾತ್ವಿಕ ಸಜ್ಜನಿಕೆಯನ್ನ ಹೊಂದಿರ್ತಕ್ಕಂಥ ಸರಳತೆಯನ್ನು ಹೊಂದಿರತಕ್ಕಂಥ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಿಕೊಂಡು ಕೊಟ್ಟಿರ್ತಕ್ಕಂಥದ್ದು. ವೀರಶೈವ ಸಮಾಜದಲ್ಲಿ ಎರಡು ಸಂಪ್ರದಾಯಗಳಿದೆ. ಅವ್ರ ಮನೆಯವರು ಗುರು ಹಿರಿಯರೆಲ್ಲ ಶ್ರೀಗಳೆಲ್ಲ ಕೂತು ರಾತ್ರಿ ಚರ್ಚೆ ಮಾಡಿ ಅವರ ತಂದೆ ತಾಯಿನ ಒಪ್ಪಿಸ್ಕೊಂಡು ಉತ್ತರಾಧಿಕಾರಿಯಾಗುವಂಥ ವಟುವನ್ನು ಕೂಡ ಒಪ್ಪಿಸ್ಕೊಂಡು ಈಗಾಗಲೇ ನಿರ್ಧಾರ ಮಾಡಿ ಉತ್ತರಾಧಿಕಾರಿ ಆಯ್ಕೆ ಮಾಡವ್ರೆ. ಇವತ್ತೇ ಯಾಕಾಗಬೇಕಾಗಿತ್ತು ಅಂದರೆ ನಮ್ಮ ಸಂಪ್ರದಾಯದಂತೆ ಅವರು ಶ್ರೀಗಳ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಬೇಕು, ಏನು ಮಾಡಬೇಕಾಗಿರೋ ಕರ್ತವ್ಯಗಳೆಲ್ಲ ಇದೆ ಅವ್ರ ಮುಖಾಂತರನೇ ಆಗಬೇಕು ಅನ್ನೋ ಸಂಪ್ರದಾಯ ಇರೋದ್ರಿಂದ ಈ ದುಃಖದ ಸಮಯದಲ್ಲೂ ಕೂಡ ನಾವು ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡೋದು ಅನಿವಾರ್ಯ ಆಗಿದೆ. ಇದನ್ನು ನಾವು ಅಧಿಕೃತವಾಗಿ ಇನ್ನೊಂದು ದಿವಸ ಸಮಾಜ ಎಲ್ಲ ಸೇರಿಸಿ ಅವರಿಗೆ ಪೀಠಾರೋಹಣ ಮಾಡೋ ಕೆಲಸನ ನಾವು ಮಾಡ್ತೀವಿ. ಇವತ್ತು ಶ್ರೀಗಳ ಅಂತ್ಯ ಸಂಸ್ಕಾರ ಮುಗಿಸ್ಲಿಕ್ಕೆ ಅವರ ಉತ್ತರಾಧಿಕಾರಿ ಆಗಲೇಬೇಕಾದಂಥ ಪರಿಸ್ಥಿತಿ ಇದ್ದಿದ್ದರಿಂದ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಈ ದಿವಂಗತ ಶ್ರೀಗಳಿಗೂ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇತ್ತು. ಅವರ ಎಲ್ಲ ಮನೆಯವರು ಅವರ ವಂಶಸ್ಥರು ಹಿರಿಯರೆಲ್ಲ ಸೇರಿ ಇವ್ರನ್ನ ಗುರುತಿಸಿ ಇವ್ರು ಆಯ್ಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅರ್ಜೆನ್ಸಿ ಏನಿತ್ತು ಅಂದರೆ ಇವತ್ತು ಅವರೇ ಮುಂದಿನ ಕ್ರಿಯೆಗಳನ್ನ ಮಾಡಬೇಕಾಗಿರೋದ್ರಿಂದ ಈ ಕೆಲಸನ ನಾವೆಲ್ಲ ಸೇರ್ತೀವಿ. ಇದೆಲ್ಲದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ತುಮಕೂರಿನ ಪ್ರತಿನಿಧಿ ವಿಠಲ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಠಲ್, ಅಂತ್ಯ ಸಂಸ್ಕಾರಕ್ಕೆ ಯಾವ ರೀತಿಯಾಗಿ ಸಿದ್ಧತೆ ನಡೆದಿದೆ, ಎಷ್ಟೊತ್ತಿಗಾಗತ್ತೆ ಅಂತ್ಯ ಸಂಸ್ಕಾರ, ಮತ್ತೆ ಯಾವ ರೀತಿಯಾಗಿ ಉತ್ತರಾಧಿಕಾರಿ ಆಯ್ಕೆ ಆಯಿತು ಅಂತ? ಪೃಥ್ವಿ, ಸಹಜವಾಗಿ ಏನು ಉತ್ತರಾಧಿಕಾರಿಯ ಆಯ್ಕೆ ಈಗ ಪೂರ್ಣಗೊಂಡಿದೆ. ಏನಂದ್ರೆ ಸ್ವಾಮೀಜಿಯವರ ಪೂರ್ವಾಶ್ರಮದ ಸಹೋದರ ಏನಿದ್ದಾರೆ ಮಹೇಶ್, ಅವರ ಮಗ ಎಂಟನೇ ತರಗತಿಯಲ್ಲಿ ಓದ್ತಿದ್ದಂತ ತೇಜಸ್ ಕುಮಾರ್ ಅವರನ್ನ ಇವತ್ತು ಒಂದು ಉತ್ತರಾಧಿಕಾರಿಯನ್ನಾಗಿ ಆಯ್ಕೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ತನ್ನ ಮಗನನ್ನ ಸನ್ಯಾಸತ್ವಕ್ಕೆ ಕಳಿಸೋದಕ್ಕೂ ಮುನ್ನ ಏನೋ ಅವರ ಅಪ್ಪ ಅಮ್ಮ ತಂದೆ ತಾಯಿ ಆಗಿರ್ಬೋದು ಮತ್ತೆ ಅಕ್ಕ ತಂಗಿಯರಾಗಿರ್ಬೋದು ಸಾಕಷ್ಟು ಒಂದು ದುಃಖ ತಪ್ತರಾಗಿ ತಮ್ಮ ಮಗನನ್ನ ಕಳಿಸ್ಕೊಟ್ರು. ಇವತ್ತೇ ಏನಕ್ಕೆ ಒಂದು ಉತ್ತರಾಧಿಕಾರಿಯ ಪಟ್ಟ ಒಂದು ಘೋಷಣೆ ಆಯ್ತು ಅಂದ್ರೆ ಏನು, ಈ ಒಂದು ಮಠದ ಸಂಸ್ಕೃತಿ ಪ್ರಕಾರ ಯಾರು ಈ ಮಠದ ಅಧಿಪತಿ ಆಗಿರ್ತಾರೆ ಅಥವಾ ಮಠಾಧ್ಯಕ್ಷರಾಗಿರ್ತಾರೆ, ಆ ಮಠಾಧ್ಯಕ್ಷರು ಅಚಾನಕ್ ವೇಳೆ ಏನಾದ್ರು ಮೃತಪಟ್ಟಂತ ಸಂದರ್ಭದಲ್ಲಿ ಅವರ ಒಂದು ಅಂತ್ಯಕ್ರಿಯೆಯನ್ನು ಉತ್ತರಾಧಿಕಾರಿಯೇ ಮಾಡ್ಬೇಕಾಗುತ್ತೆ. ಸೊ ಅದನ್ನ ಆ ಉತ್ತರಾಧಿಕಾರಿ ಆದವರು ಮುಂದಿನ ಮಠದ ಅಧ್ಯಕ್ಷರಾಗಿರ್ಬೇಕಾಗುತ್ತೆ. ಸೊ ಈ ಒಂದು ನೆಲೆಯಲ್ಲಿ ಇವತ್ತು ಏನೋ ಮಠದ ಉತ್ತರಾಧಿಕಾರಿಯನ್ನಾಗಿ ಮಾಡಿದ್ದಾರೆ. ಸಚಿವ ಮಾಧುಸ್ವಾಮಿ ಅವರು ಹೇಳೋ ಪ್ರಕಾರ ಈಗಾಗಲೇ ಏನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಏನು ಶ್ರೀಶೈಲ ಜಗದ್ಗುರುಳಾಗಿರ್ಬೋದು ಮತ್ತೆ ಪುತ್ತೂರು ಸುತ್ತೂರು ಜಗದ್ಗುರುಳಾಗಿರ್ಬೋದು ಚಿತ್ರಗಂಗಾ ಜಗದ್ಗುರುಳಾಗಿರ್ಬೋದು ಈ ತರ ಎಲ್ಲಾ ಒಂದು ಗುರುಹಿರಿಯರೊಂದಿಗೆ ಕೂತು ಚರ್ಚಿಸಿ ಅವರಿಗೆ ಒಂದು ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದ್ರ ಮೂಲಕ ಅವರಿಗೆ ಪೀಠಾರೋಹಣ ಮಾಡಲಾಗುತ್ತೆ ಅಂತ ಹೇಳಿ ಸಚಿವ ಮಾಧುಸ್ವಾಮಿ ಹೇಳ್ತಾ ಇರ್ತಕ್ಕಂಥದ್ದು. ಈಗ ಏನು ಈಗಾಗಲೇ ಸುಮಾರು ಇನ್ನೇನು
ಹನ್ನೆರಡು ಗಂಟೆಗೆ ಇಲ್ಲಿಂದ ಒಂದು ಪಾರ್ಥಿವ ಶರೀರವನ್ನು ಅಲ್ಲಿಗೆ ಅವರ ಕ್ರಿಯಾ ಸಮಾಧಿ ಹತ್ರ ತರಲಾಗಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅವರ ಕ್ರಿಯಾ ಸಮಾಧಿ ಆಗುತ್ತೆ. ಸುಮಾರು 16,000 ವಿಭೂತಿ ಗಟ್ಟಿಗಳು ಮತ್ತೆ ಸಾಕಷ್ಟು ಏನು ವೀರಶೈವ ಲಿಂಗಾಯತ ಒಂದು ಆ ಒಂದು ಸಂಸ್ಥೆಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯದಲ್ಲೂ ಕೂಡ ಒಂದು ಈ ಒಂದು ಕ್ರಿಯಾ ಸಮಾಧಿ ನಡೆಯಲಿದೆ. ಓಕೆ, ಥ್ಯಾಂಕ್ ಯು ವಿಠಲ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೊರೋನಾ ಜಾಗೃತಿ ಬಗ್ಗೆ ನ್ಯೂಸ್ 18 ನೆಟ್ವರ್ಕ್ ಫೆಡರಲ್ ಬ್ಯಾಂಕ್ ಸಹಯೋಗದೊಂದಿಗೆ ಇಡೀ ದೇಶದಾದ್ಯಂತ ಅಭಿಯಾನವನ್ನು ಮಾಡಲಾಗ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ವಾಟ್ಸ್ಆಪ್ ಮೂಲಕ ಕೂಡ ನೀವು ಪರಿಹಾರವನ್ನು ಕಂಡುಕೊಳ್ಬಹುದು. ಕೊರೋನಾ ಗೊಂದಲದ ನಿಮ್ಮ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗುತ್ತೆ. ಸ್ಯಾನಿಟೈಸರ್ ಬಳಸುವಂಥದ್ದು ಅಪಾಯಕಾರಿನ, ಲಸಿಕೆಯನ್ನು ಹಾಕಿಸ್ಕೊಂಡ್ರೆ DNA ಬದಲಾಗುತ್ತೆ. ಈ ರೀತಿಯಾಗಿ 10 ಪ್ರಶ್ನೆಗಳು ಸಾಕಷ್ಟು ಜನರಲ್ಲಿದೆ. ಅದಕ್ಕೆ ಉತ್ತರ ಬೇಕು ಅಂದರೆ ನಮ್ಮ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ. ನಮ್ಮ ವಾಟ್ಸಪ್ ನಂಬರ್ 7977773753. ನಂಬರ್ಗೆ ನಿಮ್ಮ ಪ್ರಶ್ನೆ ಏನು ಅಂತ ಕಳಿಸಿ, ಇದೇ ನಂಬರಿಂದ ನಿಮಗೆ ಉತ್ತರ ಕೂಡ ಬರುತ್ತೆ. ಇದಿಷ್ಟೇ ಅಲ್ಲ, ಮತ್ತಷ್ಟು ಡೀಟೇಲ್ಸ್ ಬೇಕು, ಮಾಹಿತಿ ಬೇಕು ಅಂತಾದಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಈಗ ಕಾಣಿಸ್ತಾ ಇರುವಂಥ ವೆಬ್ಸೈಟ್ಗೆ ಲಾಗಿನ್ ಆಗಿ ನಿಖರ ಉತ್ತರ. ಬೆಂಗಳೂರಿನ RR ನಗರ ಹಾಗೂ ಕೆಂಗೇರಿಯಲ್ಲಿ ಪುಂಡಾಟ ಮಾಡಿದ್ದಂಥ 5 ಹೊರ ರಾಜ್ಯದ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. 2 ದಿನದ ಹಿಂದೆ 2 ಬೈಕ್ನಲ್ಲಿ ಬಂದಿದ್ದಂಥ 5 ಯುವಕರು ಬರ್ತ್ಡೇ ಸೆಲೆಬ್ರೇಷನ್ ಆಚರಿಸುವಂಥ ನೆಪದಲ್ಲಿ ಕುಡಿದು ರಂಪಾಟವನ್ನು ಮಾಡಿದರು. ಅಲ್ಲದೆ ರಸ್ತೆ ಪಕ್ಕ ನಿಲ್ಲಿಸಿದಂಥ ಕಾರುಗಳ ಗಾಜನ್ನು ಜಖಂಗೊಳಿಸಿದರು. RR ನಗರದ ಕೃಷ್ಣ ಗಾರ್ಡನ್ ಕೆಂಗೇರಿಯ ಬಾಗೇಗೌಡ ಲೇಔಟ್ನಲ್ಲಿ ಬರೋಬ್ಬರಿ 13 ಅಧಿಕ ಕಾರುಗಳ ಕಿಟಕಿ ಗಾಜನ್ನು ಪುಂಡರು ಒಡೆದು ಹಾಕಿದರು. ಇದೀಗ ಪ್ರಕರಣದ ಸಂಬಂಧ ಹೊರ ರಾಜ್ಯಗಳಿಂದ ಬಂದಿದ್ದಂಥ 5 ಎಂಜಿನಿಯರಿಂಗ್ ವಿದ್ಯಾರ್ಥಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಮುಂಬರುವಂತಹ ಅಸೆಂಬ್ಲಿ ಎಲೆಕ್ಷನ್ಗೆ ಈಗಲೇ ತಯಾರಿಯನ್ನ ಮಾಡಿಕೊಳ್ತಾ ಇದೆ JDS ಪಕ್ಷ. ನಾಳೆಯಿಂದ 4 JDS ಕಾರ್ಯಾಗಾರ ಇರುವಂತದ್ದು. ಬಿಡದೆಯಲ್ಲಿ JDS ಮಿಷನ್ 123 ಕಾರ್ಯಾಗಾರ ಶುರುವಾಗ್ತಾ ಇದೆ. 123 ಸೀಟನ್ನ ಗೆಲ್ಲೋಕೆ JDS ತಯಾರಿಯನ್ನ ಮಾಡಿಕೊಂಡಿರುವಂತದ್ದು. ನಾಳೆನೇ 123 ಅಭ್ಯರ್ಥಿಗಳ ಘೋಷಣೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಮಾಜಿ CM HD ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 123 ಅಸೆಂಬ್ಲಿಗೆ ಟಿಕೆಟನ್ನು ನಾಳೆನೇ ಘೋಷಣೆ ಮಾಡ್ತಾರಂತೆ. ಕಾರ್ಯಾಗಾರದಲ್ಲಿ JDS ರಾಷ್ಟ್ರೀಯ ಅಧ್ಯಕ್ಷ HD ದೇವೇಗೌಡ ಹಾಗೆ ನಿಖಿಲ್ ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ ಸಹ ಉಪಸ್ಥಿತಿ ಇರ್ತಾರೆ. ನಾಳೆ 123 ಜನರಿಗೆ ಗ್ರೀನ್ ಕಾರ್ಡ್ ವಿತರಣೆ ಮಾಡಲಾಗುತ್ತಂತೆ. ಮುಂದಿನ ಜನವರಿವರೆಗೆ ಆ ಅಭ್ಯರ್ಥಿಗಳ ಕಾರ್ಯವನ್ನು ವೀಕ್ಷಣೆ ಮಾಡಲಾಗುತ್ತೆ. ನಂತರ ಅವರ ಕಾರ್ಯ ಸಂಘಟನೆ ನೋಡಿಕೊಂಡು ಯೆಲ್ಲೋ ಹಾಗೂ ರೆಡ್ ಕಾರ್ಡ್ ವಿತರಣೆ ಮಾಡ್ತೇವೆ ಅಂತ HDK ಹೇಳಿದ್ದಾರೆ. ಅಭ್ಯರ್ಥಿಗಳ ಆಯ್ಕೆಯನ್ನು ಮಾಡಿದ್ದೇನೆ, ಅವ್ರನ್ನೇ ಕರೀತಾ ಇರ್ತಕ್ಕಂಥದ್ದು. ಅವರಿಗೆ 3 ಟಾಸ್ಕ್ ಕೊಡ್ತಾ ಇದ್ದೇವೆ. ಅಭ್ಯರ್ಥಿ ಆಗಿದ್ದೇನೆ ಅಂತೇಳಿ ಮನೇಲಿ ಮಲಗಿದ್ರೆ ಅಭ್ಯರ್ಥಿ ಬದಲಾವಣೆ ಆಗ್ತಾರೆ. ಅದಕ್ಕೋಸ್ಕರಲೇ ಅವರಿಗೆ ಜನವರಿವರೆಗೆ ಒಂದು ಟಾಸ್ಕ್ ಏನು ಕೊಡ್ತಾ ಇದ್ದೇವೆ ಈ ಒಂದು ವರ್ಕ್ಶಾಪ್ನಲ್ಲಿ. ಆ ನಾವು ಕೊಟ್ಟಂಥ ಒಂದು ಟಾಸ್ಕ್ನ ಅವರು ಅದರಲ್ಲಿ ತೇರ್ಗಡೆ ಆಗಬೇಕು. ತೇರ್ಗಡೆ ಆದರೆ ಜನವರಿನಲ್ಲಿ ಅಫಿಷಿಯಲಾಗಿ ಅನೌನ್ಸ್ ಆಗುತ್ತೆ. ಆದರೆ ನಾಳೆಯಿಂದಲೇ ಅವರಿಗೆ ಒಂದು ಗ್ರೀನ್ ಕಾರ್ಡ್ ಕೊಡ್ತಾ ಇದ್ದೇವೆ. ಆ ಗ್ರೀನ್ ಕಾರ್ಡನ್ನು ರೆಡ್ ಕಾರ್ಡಾಗಿ ಯೆಲ್ಲೋ ಕಾರ್ಡಾಗಿ ಪರಿವರ್ತನೆ ಮಾಡ್ಕೋಬೇಕು, ಇಲ್ಲ ಗ್ರೀನ್ ಕಾರ್ಡಾಗಿ ಮುಂದುವರಿಸ್ಕೋಬೇಕು ಅನ್ನೋದು ಅವರ ದುಡಿಮೆ ಆಧಾರದ ಮೇಲೆ ಜನವರಿ ತಿಂಗಳಲ್ಲಿ ನಾನು ಅಭ್ಯರ್ಥಿಗಳ. ಮುಂಬರುವ ಚುನಾವಣೆಗೆ JDS ಸಿದ್ಧತೆ ನಡೆಸಿದೆ. ಆದರೆ JDSನ ಹಲವು ಮುಖಂಡರು ಇಂದು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಬೆಂಗಳೂರಿನ ಹೆಬ್ಬಾಳದ ಡಾಲಸ್ ಕಾಲೋನಿಯ ಕುವೆಂಪು ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಿತು. ಹೆಬ್ಬಾಳ ಬ್ಯಾಟರಾಯನ್ಪುರ JDS ಮುಖಂಡರು ಕಾಂಗ್ರೆಸ್ ಸೇರ್ಪಡೆ ಆದರು. KPCC ಅಧ್ಯಕ್ಷ DKC ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯ ಸಮ್ಮುಖದಲ್ಲಿ ಸೇರ್ಪಡೆಯಾದರು. JDS ಮಾಜಿ ಉಪಮೇಯರ್ MR ಆನಂದ್ ಸೇರಿದಂತೆ ಹಲವು ಮುಖಂಡರು ಸೇರ್ಪಡೆ ಆಗಿದ್ದಾರೆ. ವಸತಿ ಸಚಿವ ವಿ.ಸೋಮಣ್ಣ ಕೊರೋನಾ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ದಾರೆ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಇಗ್ಗಲೂರು ಬಳಿ ನಿರ್ಮಾಣಗೊಂಡಿರುವಂತಹ ಸೂರ್ಯ ಎಲಿಗೆನ್ಸ್ ಉದ್ಘಾಟನೆ ವೇಳೆ ಕೊರೋನಾ ನಿಯಮ ಮಂಗಮಾಯವಾಗೋಗ್ಬಿಟ್ಟಿದೆ. ವಸತಿ ಸಮುಚ್ಚಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ BJP ಕಾರ್ಯಕರ್ತರು ಮಾಸ್ಕ್ ಅನ್ನು ಧರಿಸದೆ ಅಂತರವನ್ನು ಕಾಪಾಡದೆ ಸಚಿವರಿಗೆ ಹಾರ ತುರಾಯಿಯನ್ನು ಹಾಕಿ ಸನ್ಮಾನಿಸಿದರು. ಈ ವೇಳೆ ಪೊಲೀಸರು ಮೂಕ ಪ್ರೇಕ್ಷಕರಾಗಿ ನಿಂತಿದ್ರು. ಇನ್ನೇನು ಮಾಡ್ತಾರೆ ಪಾಪ, ಸಚಿವರಲ್ವಾ, ಏನಾದರೂ ಸ್ವಲ್ಪ ಏನಾದರೂ ಹೇಳಕ್ಕೆ ಹೋದರೆ ಮತ್ತೆ ಅವ್ರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡುವಷ್ಟು ಶಕ್ತಿ ಇರುತ್ತೆ, ಅದಕ್ಕೆ ಸೈಲೆಂಟ್ ಆಗಿರ್ತಾರೆ. ಮತ್ತೊಂದು ಕಡೆ ತುಮಕೂರು ಜಿಲ್ಲೆ ಶಿರಾನಗರದಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ ವೇಳೆ ಕೊರೋನಾ ನಿಯಮ ಮರೆತು ಶಾಸಕರು ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ. ಶಿರಾ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ರಾಜೇಶ್ ಗೌಡ, ರೇಷ್ಮೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷ SR ಗೌಡ ಸಕ ಸ್ಟೆಪ್ಸ್ ಅನ್ನು ಹಾಕಿದ್ದಾರೆ. ಮತ್ತಷ್ಟು ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಸಹಯೋಗದ ಸಂಜೀವಿನಿ ಶಾರ್ಟ್ ಆಫ್ ಲೈಫ್ ಅಭಿಯಾನ ಕಳೆದ ಕೆಲವು ತಿಂಗಳಿಂದ ಆಂಧ್ರಪ್ರದೇಶದ ಗುಂಟೂರು ಜಿಲ್ಲೆಯಲ್ಲಿ ಲಸಿಕೆ ಜಾಗೃತಿ ಅಭಿಯಾನವನ್ನು ನಡೆಸ್ತಾ ಇದೆ. ಸಂಜೀವಿನಿಯ ಗಾಡಿ ಕಳೆದ 60 ದಿನಗಳಲ್ಲಿ 7500 ಕಿಲೋಮೀಟರ್ ಪ್ರಯಾಣವನ್ನು ಮಾಡಿ 120 ಹಳ್ಳಿಗಳನ್ನು ತಲುಪಿದೆ. ಅವುಗಳಲ್ಲಿ ಹೆಚ್ಚಿನವು ಬುಡಕಟ್ಟು ಪ್ರದೇಶಗಳಾಗಿದ್ದಾವೆ. ಅಲ್ಲಿನ ಜನರಿಗೆ ಲಸಿಕೆಯ ಮಹತ್ವ ಮತ್ತು ಪ್ರಯೋಜನಗಳ ಬಗ್ಗೆ ಅರಿವನ್ನು ಮೂಡಿಸಲಾಗ್ತಾ ಇದೆ. ಈ ಕುರಿತ ಒಂದು ವರದಿ ಇದೆ, ನೋಡ್ಕೊಂಬರೋಣ. ಗುಂಟೂರು ಜಿಲ್ಲೆಯ ಸಾರಿಕೊಂಡಂಪಾಲಂ ಗ್ರಾಮ. ಇಲ್ಲಿ 65% ಜನಸಂಖ್ಯೆ ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟು ಸಮುದಾಯದವರು. ಅವರ ಸಾಕ್ಷರತೆಯ ಪ್ರಮಾಣ ಕೇವಲ 40% ಮಾತ್ರ. ಇಂತಹ ಪರಿಸ್ಥಿತಿಯಲ್ಲಿ ಇವರಿಗೆ ಲಸಿಕೆಯ ಬಗ್ಗೆ ಅರಿವು ಮೂಡಿಸುವುದು ಬಹಳ ಮುಖ್ಯ. ಕೋವಿಡ್ನಿಂದ ರಕ್ಷಿಸಲು ಲಸಿಕೆ ಪಡೆಯಿರಿ, ಇದು ಸಂಜೀವನಿ ಗೀತೆಯ ಸಂದೇಶ. ಇದನ್ನು ಇಲ್ಲಿಯ ಸ್ಥಳೀಯ ಭಾಷೆ ತೆಲುಗಿನಲ್ಲೇ ಜನರಿಗೆ ತಲುಪಿಸಲಾಗುತ್ತಿದೆ. ಅಲ್ಲದೆ ಕೊರೋನಾ ಕುರಿತ ಮಾಹಿತಿ, ಲಸಿಕೆಯ ಪ್ರಕ್ರಿಯೆ ಮತ್ತು ಕೋವಿಡ್ ನಿಯಮಗಳ ಬಗ್ಗೆ ಉತ್ತಮ ಮಾಹಿತಿಗಳನ್ನು ಕರಪತ್ರದ ಮೂಲಕ ಜನರಿಗೆ ತಲುಪಿಸಲಾಗುತ್ತಿದೆ. जॉन बाबू आपने क्या वैक्सीन लगा दिया? लगा है सर, दोनों डोज? दो डोज. कोई डर नहीं है? नहीं डर. पूरा फैमिली ने लगा दिया? पूरा फैमिली. ನಾವು ಇನ್ನೇನೋ ಹೊರಡಬೇಕು ಅನ್ನುವಷ್ಟರಲ್ಲಿ ನಮಗೆ ಸರೋಜಿನಿ ಮತ್ತು ಕೋಟಿಬಾಯಿ ಅನ್ನೋ ಇಬ್ಬರು ಮಹಿಳೆಯರು ಸಿಕ್ಕರು. ನಾವು ಅನೇಕ ಬಾರಿ ಕೇಳಿದ ನಂತರ ಅವರು ಇನ್ನೂ ಲಸಿಕೆ ಹಾಕಿಸಿಲ್ಲ ಅನ್ನೋ ಮಾತನ್ನ ಹೇಳಿದ್ರು. ನಾಕೆ ಫ್ಯಾಮಿಲಿ ಮೆಂಬರ್ಸ್ ಏಕ ಆದ್ಮಿ ವ್ಯಾಕ್ಸಿನ್ ದಲ್ವಾಯ್ ಓ ಆದ್ಮಿಕೋ ಬಹುತ್ ಬಹುತ್ ತೇಜ್ ಫೀವರ್ ಬಾಡಿ ಪೇನ್ಸ್ ಹೆಡ್ಡೇಕ್ ಪೂರ ಐಸ್ಲಿಯ ಓ ನೈ ದಲ್ವಾಲಿ. ಈ ಅಭಿಯಾನದ ಪ್ರಮುಖ ಉದ್ದೇಶವೇ ಜನರಿಗೆ ಕೌನ್ಸಿಲಿಂಗ್ ನೀಡೋದು, ಲಸಿಕೆಯ ಬಗ್ಗೆ ಜನರಲ್ಲಿರುವ ಪ್ರಶ್ನೆಗಳು ಮತ್ತು ಗೊಂದಲಗಳನ್ನ ಪರಿಹರಿಸಲು ಸಹಾಯ ಮಾಡುತ್ತೆ. When she takes the vaccine, if she gets fever, it means that the vaccine is working. Can you tell her? ಇದಕ್ಕೆ ಸ್ವಲ್ಪ ತಾಳ್ಮೆ ಮತ್ತು ಸ್ವಲ್ಪ ಸಮಯ ಬೇಕಷ್ಟೇ. ನಂತರ ನಾವು ಆ ಇಬ್ಬರೂ ಮಹಿಳೆಯರಿಗೆ ಲಸಿಕೆ ಹಾಕುವಂತೆ ಮನವೊಲಿಸುವಲ್ಲಿ ಯಶಸ್ವಿಯಾದೆವು. Yeah, can you ask them both if they are willing to take vaccinations now? ನೀವಿದ್ದರೆ ವ್ಯಾಕ್ಸಿನ್ ಇಪ್ಪುಡು తీసుకోవడానికి రెడీగా ఉన్నారండి? మీరు కనుక వేసే వాళ్ళు వస్తే ఇప్పుడు వేపిస్తుంటారు కదా, రెడీ సార్? ఓకే, గ్రేట్ గ్రేట్. ಇವತ್ತು ನಿಪ್ಪಾನ್ IPL ಡಬಲ್ ಧಮಾಕ. ಎರಡು ಮ್ಯಾಚ್ ನಡೀತಾ ಇರುವಂಥದ್ದು, ಎರಡು ಮ್ಯಾಚು ಕೂಡ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಈ ನಾಲ್ಕು ಟೀಮ್ಗಳ ಒಂದು ಮ್ಯಾಚ್ ಏನಿದೆ, ಎರಡೆರಡು ಮ್ಯಾಚು, ಇದರಲ್ಲಿ ಮೂರು ಟೀಮ್ಗಳಿಗೆ ನಿರ್ಣಾಯಕ ಪಂದ್ಯ. ಸ್ಪೆಷಲಿ ಮೊದಲ ಪಂದ್ಯ ಏನಿದೆ, CSK ಮತ್ತು KKR ನಡುವೆ ನಡೀತಾ ಇರುವಂಥ ಪಂದ್ಯದಲ್ಲಿ KKRಗಂತೂ ನಿರ್ಣಾಯಕ ಪಂದ್ಯ ಆಗಿದೆ. ಮತ್ತು ಒಂದು ಕಡೆ CSKಗೆ ಈ ಮ್ಯಾಚನ್ನು ಗೆದ್ದು ಅಗ್ರಸ್ಥಾನಕ್ಕೆ ಹೋಗುವಂಥ ತವಕ. ಸೊ ಹೀಗಾಗಿ ಈ ಒಂದು ಮ್ಯಾಚ್ ಕೂಡ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಯಾಕೆಂದರೆ ಎರಡೂ ಟೀಮ್ನವರು ಸೀಸನ್ 2ನಲ್ಲಿ ಎರಡೂ ಮ್ಯಾಚನ್ನು ಕಂಟಿನ್ಯೂಸ್ ಆಗಿ ಗೆದ್ದುಕೊಂಡು ಬರ್ತಾ ಇದ್ದಾರೆ. ಸತತ ಗೆಲುವಿನ ಹಾದಿಯಲ್ಲಿದ್ದರೂ ಯಾರು ಸೋಲ್ತಾರೆ ಅನ್ನುವಂಥದ್ದು ಕುತೂಹಲ ಕೆಡೆ ಮಾಡಿಕೊಟ್ಟಿದ್ರೆ, ಮತ್ತೊಂದು ಮ್ಯಾಚ್ RCB ವರ್ಸಸ್ ಮುಂಬೈ ಇಂಡಿಯನ್ಸ್ ನಡುವೆ ನಡೀತಾ ಇದೆ. ವಿರಾಟ್ ಕೊಹ್ಲಿ ವರ್ಸಸ್ ರೋಹಿತ್ ಶರ್ಮಾ, ಇವರಿಬ್ಬರ ನಡುವಿನ ಕಾಳಗದಲ್ಲಿ ಯಾರು ಗೆದ್ದು ಬೀಗ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಸ್ಪೆಷಲಿ ಮುಂಬೈ ಇಂಡಿಯನ್ಸ್ಗೆ ಈ ಮ್ಯಾಚನ್ನು ಸೋತಿದ್ದೇ ಆದಲ್ಲಿ ನೆಕ್ಸ್ಟ್ ಉಳಿದಿರುವಂಥ ಎಲ್ಲ ಮ್ಯಾಚ್ಗಳನ್ನು ಗೆಲ್ಲಲೇಬೇಕಾದಂಥ ಅನಿವಾರ್ಯತೆ ಒತ್ತಡಕ್ಕೆ ಒಳಗಾಗ್ತಾರೆ. ಸೊ ಹೀಗಾಗಿ ಈ ಒಂದು ಮ್ಯಾಚ್ ಮುಂಬೈ ಇಂಡಿಯನ್ಸ್ಗೆ ನಿರ್ಣಾಯಕ ಪಂದ್ಯ. ಇನ್ನು ಕೊಹ್ಲಿ ಪಡೆಗೂ ಕೂಡ ಅಷ್ಟೇ, ಈ ಒಂದು ಪಂದ್ಯ ತುಂಬ ಇಂಪಾರ್ಟೆಂಟ್. ಸೊ ಹೀಗಾಗಿ RCB ಸತತ ಸೋಲುಗಳಿಂದ ಕಂಗೆಟ್ಟಿದೆ. ಸೊ ಈ ಒಂದು ಮ್ಯಾಚನ್ನು ಗೆದ್ದು ಅವರು ಕೂಡ ಪ್ಲೇ ಆಫ್ ನಿಟ್ಟಿನಲ್ಲಿ ಪಾಯಿಂಟ್ಸ್ ಟೇಬಲ್ನಲ್ಲಿ ಜಾಸ್ತಿ ಮಾರ್ಕ್ಸನ್ನು ತಗೊಳ್ಳೇಬೇಕಾದಂಥ ಅನಿವಾರ್ಯತೆ ಇರುವಂಥದ್ದು. RCB ವರ್ಸಸ್ ಮುಂಬೈ ಇಂಡಿಯನ್ಸ್ ನಡುವೆ ನಡೀತಾ ಇರುವಂಥ ಕಾಳಗದಲ್ಲಿ ಯಾರು ಜಯಶೀಲರಾಗ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈ ಎರಡೂ ಮ್ಯಾಚ್ಗಳು ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದ್ದಾವೆ. ಎರಡು ಈ ನಾಲ್ಕು ಟೀಮ್ಗಳು ಕೂಡ ತುಂಬ ಸ್ಟ್ರಾಂಗೆಸ್ಟ್ ಟೀಮ್ಗಳಾಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಭರ್ಜರಿ ರಸದೌತಣ IPL ಮ್ಯಾಚ್ಗಳನ್ನು ನೋಡುವಂಥ ಕ್ರಿಕೆಟ್ ಪ್ರೇಮಿಗಳಿಗೆ.
ಇವತ್ತಿನ ಮಧ್ಯಾಹ್ನ ಅಗ್ರವಾರ್ತೆ ನಾನು ಪೃಥ್ವಿರಾಜ್ ಹಾರನಹಳ್ಳಿ ನೋಡ್ತಾರೆ ನ್ಯೂಸ್ 18 ಕನ್ನಡ ಜಾಲ ನಮ್ಮದು ಬಲ ನಿಮ್ಮದು.